students. Hello students, good morning. Today let us solve 2x plus 3y whole square. So for this we should use identity a plus b whole square is equal to a square plus 2ab plus b square. Now take a is equal to 2x and b is equal to 3y. That means in place of a you write 2x, in place of b you write 3y. So let us write the formula: a plus b whole square is equal to a square plus 2ab plus b square. So 2x plus 3y whole square. So a means it is 2x, b means it is 3y. Now in place of a we'll write 2x whole square, in place of 2ab we are going to write 2 into 2x plus 3y, and in place of b we'll let us write 3y whole square. Now let us expand 2x whole square. 2x into 2x is 4x square. Then 2 into 2, 4x into 3, it is 12. X into y is xy. Then 3y whole square, 3y into 3y, it is 9y whole square. So answer is 4x square plus 2xy plus 9y square. ಈಗ ಕನ್ನಡದಲ್ಲಿ ನಿತ್ಯ ಸಮೀಕರಣ ಉಪಯೋಗಿಸೋಣ. ನಿತ್ಯ ಸಮೀಕರಣ ಅಂದರೆ ಏನು? ಚರಾಕ್ಷರದ ಎಲ್ಲ ಬೆಲೆಗಳಿಗೆ ಸತ್ಯವಾಗಿರುವ ಒಂದು ಸಮತೆಯನ್ನು ನಿತ್ಯ ಸಮೀಕರಣ ಅಂತ ಹೇಳ್ತೀವಿ. ಸೊ ನಿತ್ಯ ಸಮೀಕರಣವನ್ನು ಬಳಸಿ 2x ಪ್ಲಸ್ 3y ಹೋಲ್ ಸ್ಕ್ವೇರ್ನ ಬೆಲೆ ಕಂಡುಹಿಡಿಯಬೇಕು. ಅದಕ್ಕೆ ಪರಿಹಾರ ಸೂತ್ರನ ಹಾಕ್ಕೊಳ್ಳಿ. ಎ ಜಾಗದಲ್ಲಿ 2x ಅನ್ನು ಮತ್ತು ಬಿ ಜಾಗದಲ್ಲಿ 3y ಬರೆಯೋಣ. ಸೂತ್ರ ಬರ್ಕೊಂಡು ಎ ಜಾಗದಲ್ಲಿ 2x, ಬಿ ಜಾಗದಲ್ಲಿ 3y ಬೆಲೆಯನ್ನು ಹಾಕೋಣ. ಆವಾಗ 2x ಎ ಜಾಗದಲ್ಲಿ, ಎ ಸ್ಕ್ವೇರ್ ಜಾಗದಲ್ಲಿ 2x ಹೋಲ್ ಸ್ಕ್ವೇರ್, 2ab ಜಾಗದಲ್ಲಿ 2 ಇಂಟು 2x ಇಂಟು 3y ಪ್ಲಸ್ ಬಿ ಸ್ಕ್ವೇರ್ ಜಾಗದಲ್ಲಿ 3y ಹೋಲ್ ಸ್ಕ್ವೇರ್. ಈಗ 2x ಹೋಲ್ ಸ್ಕ್ವೇರ್ ಅಂದರೆ 2x ಇಂಟು 2x 4x ಸ್ಕ್ವೇರ್ ಬರುತ್ತೆ. ಅದೇ ರೀತಿ 2 ಇಂಟು 2 4, 4 ಮೂರಲ್ಲಿ 12, ಎಕ್ಸ್ ಇಂಟು ವೈ ಎಕ್ಸ್ ವೈ ಆಗುತ್ತೆ. ಅದನ್ನು ಇಲ್ಲಿ ಬರ್ಕೊಳ್ಳೋಣ. ಮತ್ತು 3y ಹೋಲ್ ಸ್ಕ್ವೇರ್, 3y ಇಂಟು 3y, 3 ಮೂರಲ್ಲಿ 9, ವೈ ಇಂಟು ವೈ ವೈ ಸ್ಕ್ವೇರ್. ಈಗ ನಮಗೆ ಸಿಕ್ಕಂತಹ ಬೆಲೆ 4x ಸ್ಕ್ವೇರ್ ಪ್ಲಸ್ 12xy ಪ್ಲಸ್ 9y. ಈಗ ಅದೇ ರೀತಿ ಹೋಮ್ವರ್ಕ್. ಸೊ ಫೈಂಡ್ ದ ವ್ಯಾಲ್ಯೂ ಆಫ್ ದ ಫಾಲೋಯಿಂಗ್ ಸಮ್ಸ್.